Let me solve this problem. A vessel of capacity 3 meter cube contains air at a pressure of 1.5 bar and a temperature of 25 degree centigrade. Additional air is now pumped into the system until the pressure rises to 30 bar and temperature rises to 60 degree centigrade. Find the mass of air pumped in and express the quantity as volume at a pressure of 1.02 bar and a temperature of 20 degree centigrade. There is a vessel. Initially, it will be having some mass of gas. Let me take as M1. It has initial pressure, initial volume and initial temperature. Now, since this vessel, it is a closed one. So, I can take the initial volume that is equal to final volume that is equal to V, that is 3 meter cube, because it is a constant volume capacity vessel. Now what happens? Additional mass of air is pumped in. Now air of mass M, which is unknown, that we need to find. Idu eshtu anta find out maadbeku. Air pump maadid kudle, what happens? The pressure will increase to P2 and temperature will increase to T2, and it will be having some increase in mass. The increase in mass, it is represented by M2. What we need to find is, here we have to initially you have to find what is M1, that was the initial mass of the air. Next we have to find what is the additional mass which is added to M1. Next we have to find what is actual amount of air that is pumped in, that is M, and we have to express this M in terms of volume, where pressure is given as 1.02 bar and temperature 20 degree centigrade. So let me write down the data given. Vessel of capacity 3 meter cube. Since it is a constant volume vessel, I can write like this. V is equal to V1 is equal to V2 is equal to 3 meter cube. Idu volume aitu. Initial pressure estide? P1 equal to 1.5 bar. Idana hege bariyodu? 1.5 into 10 to the power of 5 newton per meter square. SI unit of pressure. Hege bantu? 1 bar is equal to 10 to the power of 5 newton per meter square. ಯಾವಾಗಲೂ ಪ್ರೆಷರ್ನ ಬಾರ್ ಇಂದ ನ್ಯೂಟನ್ ಪರ್ ಮೀಟರ್ ಸ್ಕ್ವೇರ್ಗೆ ಕನ್ವರ್ಟ್ ಮಾಡಬೇಕು ಅಂದರೆ ಸಿಂಪ್ಲಿ 10^5 ಮಲ್ಟಿಪ್ಲೈ ಮಾಡಿದರೆ ಸಾಕು. ಓಕೆ, ಇಟ್ ಹ್ಯಾಸ್ ಸಮ್ ಇನಿಷಿಯಲ್ ಟೆಂಪರೇಚರ್ ಎಷ್ಟಿದೆ? 25 degree centigrade. ಇಮಿಡಿಯೆಟ್ಲಿ ವಿ ಹ್ಯಾವ್ ಟು ಕನ್ವರ್ಟ್ ಆ್ಯಸ್ 25 + 273 ಕೆಲ್ವಿನ್ಗೆ ಕನ್ವರ್ಟ್ ಮಾಡಬೇಕು. 298 kelvin ಬಂತು ಆನ್ಸರ್. ಇದು ಇನಿಷಿಯಲ್ ಕಂಡೀಷನ್ ಆಯಿತು. After pumping anta baritene, after pumping the pressure will increase, that is P2 equal to 30 bar, that can be written as 30 into 10 to the power of 5 newton per meter square. Next temperature will increase to 60 degree centigrade, that can be written as 60 + 273. ಅದು 333 kelvin ಬಂತು. ಓಕೆ, ಸೊ ನಾವು ಇಲ್ಲಿ ಮಾಸ್ನ ಎಷ್ಟು ಅಮೌಂಟ್ ಆಫ್ ಮಾಸ್ ಪಂಪ್ ಆಯಿತು, ಮಾಸ್ ಆಫ್ ಏರ್ ಪಂಪ್ ಆಯಿತು, ಇದನ್ನು ಕ್ಯಾಲ್ಕುಲೇಟ್ ಮಾಡಿ ಅದೇ ಮಾಸ್ ಏನಿದೆ ಆ ಮಾಸ್ನ ನಾವು ಹೇಗೆ ಫೈಂಡ್ ಔಟ್ ಮಾಡ್ತೀವಿ? M2 - M1 ನಾವು ಮಾಸ್ನ ಫೈಂಡ್ ಔಟ್ ಮಾಡ್ತೇವೆ. ಇದೇ ಮಾಸ್ ಆಫ್ ಏರ್ನ ನಾವು ಇನ್ ಟರ್ಮ್ಸ್ ಆಫ್ ವಾಲ್ಯೂಮ್ ಎಷ್ಟು ಅಂತ ಮೆಷರ್ ಮಾಡಬೇಕು. ಇದಕ್ಕೆ ಅಲ್ಲಿ ಕಂಡೀಷನ್ ಕೊಟ್ಟಿದ್ದಾರೆ, ಪ್ರೆಷರ್ ಈಕ್ವಲ್ ಟು 1.02 bar. ಸೊ ಅದೆಷ್ಟಾಯಿತು? ಪ್ರೆಷರ್ ಈಕ್ವಲ್ ಟು 1.02 ಇಂಟು 10^5 ನ್ಯೂಟನ್ ಪರ್ ಮೀಟರ್ ಸ್ಕ್ವೇರ್. ಇನ್ನೊಂದು ಟೆಂಪ್ರೇಚರ್ ಕೊಟ್ಟಿದ್ದಾರೆ 20 degree centigrade. 20 degree centigrade ನಾವು ಕನ್ವರ್ಟ್ ಮಾಡಬೇಕು ಕೆಲ್ವಿನ್ಗೆ. 20 + 273 ದ್ಯಾಟ್ ಈಕ್ವಲ್ಸ್ ಟು 293 kelvin. ಓಕೆ, ಸೊ ಇನಿಷಿಯಲ್ ನಾವು ಇಷ್ಟೇ ಫೈಂಡ್ ಔಟ್ ಮಾಡಬೇಕು.
ಅಲ್ಲಿಂದು ಇನಿಷಿಯಲ್ ಮಾಸ್ ಆಫ್ ಏರ್ ಇದೆ ಈ ಕಂಟೈನರಲ್ಲಿ, ಕಂಟೈನರ್ ವಾಲ್ಯೂಮ್ ಫಿಕ್ಸ್ ಇದೆ, ಇನಿಷಿಯಲ್ ಆಗಿ ಪ್ರೆಷರ್ ಇತ್ತು, ಟೆಂಪ್ರೇಚರ್ ಇದೆ, ಮತ್ತು ಒಂದು ಫಿಕ್ಸ್ಡ್ ವಾಲ್ಯೂಮ್ ಇದೆ. ಅದು ಇನಿಷಿಯಲ್ ಕಂಡೀಷನ್ ಆಯಿತು. ಇವಾಗ ಏನು ಮಾಡ್ತಾ ಇದ್ದಾರೆ ಅಲ್ಲಿ, ಅಡಿಷ್ನಲ್ ಆಗಿ ಎಷ್ಟೋ ಅಮೌಂಟ್ ಆಫ್ ಮಾಸ್ ಅದನ್ನು ಎಮ್ ಅಂತ ಕನ್ಸಿಡರ್ ಮಾಡುವ, ಇದರೊಳಗಡೆ ಪಂಪ್ ಮಾಡ್ತಾ ಇದ್ದಾರೆ. ಪಂಪ್ ಮಾಡಿದ ಕೂಡಲೇ ಮಾಸ್ ಆಫ್ ಏರ್ ಏನಿತ್ತು ಅದು ಇನ್ಕ್ರೀಸ್ ಆಯಿತು, ಎಮ್ ಒನ್ನಿಂದ ಎಮ್ ಟೂಗೆ ಇನ್ಕ್ರೀಸ್ ಆಯಿತು. ಪ್ರೆಷರ್ ಪಿ ಒನ್ನಿಂದ ಪಿ ಟೂಗೆ ಇನ್ಕ್ರೀಸ್ ಆಗುತ್ತೆ, ಅದು 30 ಬಾರಷ್ಟು ಇನ್ಕ್ರೀಸ್ ಆಯಿತು. ನೆಕ್ಸ್ಟ್ ಟೆಂಪರೇಚರ್ ಕೂಡ ಟಿ ಒನ್ನಿಂದ ಟಿ ಟೂಗೆ ಇನ್ಕ್ರೀಸ್ ಆಗುತ್ತೆ, ಅದು 60 ಡಿಗ್ರಿ ಸೆಂಟಿಗ್ರೇಡ್, 25 ಡಿಗ್ರಿ ಸೆಂಟಿಗ್ರೇಡಿಂದ 60 ಡಿಗ್ರಿ ಸೆಂಟಿಗ್ರೇಡ್ಗೆ ಇನ್ಕ್ರೀಸ್ ಆಗ್ತಾ ಇದೆ. ಇನಿಷಿಯಲಿ ಏನು ಫೈಂಡ್ ಔಟ್ ಮಾಡಬೇಕು ನಾವು, ಎಮ್ ಒನ್ ಎಷ್ಟು ಅಂತ ನಾವು ಫೈಂಡ್ ಔಟ್ ಮಾಡಬೇಕು. ನೆಕ್ಸ್ಟ್ ಎಮ್ ಟೂ ಎಷ್ಟು ಅಂತ ನಾವು ಫೈಂಡ್ ಔಟ್ ಮಾಡಬೇಕು. ಹೇಗೆ ಫೈಂಡ್ ಔಟ್ ಮಾಡ್ತೇವೆ? ಯೂಸಿಂಗ್ ಸಿಂಪಲ್ ಫಾರ್ಮುಲಾ, ಪಿ ವಿ ಈಸ್ ಈಕ್ವಲ್ ಟು ಎಮ್ ಆರ್ ಟಿ. ಸೊ ಕಂಡೀಷನ್ಗೆ ಹಾಕಿದರೆ ಆಯಿತು, ಪಿ ಒನ್ ವಿ ಒನ್ ಈಸ್ ಈಕ್ವಲ್ ಟು ಎಮ್ ಒನ್ ಆರ್ ಟಿ ಒನ್, ಪಿ ಟು ವಿ ಟು ಈಸ್ ಈಕ್ವಲ್ ಟು ಎಮ್ ಆರ್ ಎಮ್ ಟು ಆರ್ ಟಿ ಟು. ಆರ್ ಇದು ಸಿಂಪಲ್ ಇದೆ, ಆರ್ ಹೇಗೆ ಫೈಂಡ್ ಔಟ್ ಮಾಡೋದು? ಇಲ್ಲಿ ಸಿ ಪಿ ಸಿ ವಿ ಏನು ಕೊಟ್ಟಿಲ್ಲ. ಸೊ ನೀವು ಅಲ್ಲಿ ಕ್ವಶನ್ನ ಕರೆಕ್ಟಾಗಿ ನೋಡಿದರೆ ಏರ್ ಅಂತ ಇದೆ, ಏರ್ಗೆ ಅಂದರೆ ಅಟ್ಮಾಸ್ಫಿಯರ್ ಏರ್ಗೆ ಆರ್ ವ್ಯಾಲ್ಯೂ ಎಷ್ಟಿದೆ? 287 ಜೋಲ್ ಪರ್ ಕೆ ಜಿ ಕೆಲ್ವಿನ್. ಈ ವ್ಯಾಲ್ಯೂನ ಯಾವತ್ತು ಮರಿಬಾರ್ದು. ಇದು ಅಟ್ಮಾಸ್ಫಿಯರ್ ಏರ್ಗೆ ಗ್ಯಾಸ್ ಕಾನ್ಸ್ಟೆಂಟ್ 287 ಜೋಲ್ ಪರ್ ಕೆ ಜಿ ಕೆಲ್ವಿನ್ ಅಷ್ಟು ಇದೆ. ಸೊ ವಿ ಕ್ಯಾನ್ ಫೈಂಡ್ ವಾಟ್ ಈಸ್ ಎಮ್ ಟು ಆ್ಯಂಡ್ ಎಮ್ ಒನ್, ಆ್ಯಂಡ್ ವಿ ಕ್ಯಾನ್ ಫೈಂಡ್ ವಾಟ್ ಈಸ್ ದಿ ಅಮೌಂಟ್ ಆಫ್ ಏರ್ ದಟ್ ಈಸ್ ಪಂಪ್ಡ್ ಇನ್. ಇಷ್ಟು ಅಮೌಂಟ್ ಆಫ್ ಏರ್ ಪಂಪ್ ಮಾಡಿದ ಕೂಡಲೇ ಅಲ್ಲಿ ಎಮ್ ಟು ಅಷ್ಟು ರೈಸ್ ಆಯಿತು. ಆ ಎಷ್ಟು ಅಮೌಂಟ್ ಆಫ್ ಏರ್ ಪಂಪ್ ಆಯಿತು ಅದು ಎಮ್. ಅದನ್ನು ಹೇಗೆ ಫೈಂಡ್ ಔಟ್ ಮಾಡೋದು? ಎಮ್ ಇಸ್ ಈಕ್ವಲ್ ಟು ಎಮ್ ಟು ಮೈನಸ್ ಎಮ್ ಒನ್. ನಮಗಲ್ಲಿ ಎಷ್ಟು ಅಮೌಂಟ್ ಆಫ್ ಏರ್ ಪಂಪ್ ಆಗಿದೆ ಅಂತ ಗೊತ್ತಾಗುತ್ತೆ. ಪಂಪ್ ಆಗಿರೋ ಮಾಸ್ ಏನಿದೆ ಏರ್ ಇನ್ ಟರ್ಮ್ಸ್ ಆಫ್ ಕೆ ಜಿ ನಮಗೆ ಸಿಗುತ್ತೆ, ಎಮ್ ಇನ್ ಟರ್ಮ್ಸ್ ಆಫ್ ಕೆ ಜಿ ಸಿಗುತ್ತೆ. ಆ ಎಮ್ ಇನ್ ಟರ್ಮ್ಸ್ ಆಫ್ ಕೆ ಜಿನ ಇದೇ ಈಕ್ವೇಷನಲ್ಲಿ, ಪಿ ವಿ ಈಸ್ ಈಕ್ವಲ್ ಟು ಎಮ್ ಆರ್ ಟಿ ಈಕ್ವೇಷನಲ್ಲಿ ನಾವು ಸಬ್ಸ್ಟಿಟ್ಯೂಟ್ ಮಾಡಿ ವಾಲ್ಯೂಮ್ ಎಷ್ಟು ಅಂತ ಫೈಂಡ್ ಔಟ್ ಮಾಡಬೇಕು. ಕಂಡೀಷನ್ ಏನು? ಅದು 1.02 × 10⁵ ನ್ಯೂಟನ್ ಪರ್ ಮೀಟರ್ ಸ್ಕ್ವೇರ್. ಇನ್ನೊಂದು ಟೆಂಪರೇಚರ್ 293 ಕೆಲ್ವಿನ್. ಇದು ಜಸ್ಟ್ ಒಂದು ಕಂಡೀಷನ್. ಆ ಮಾಸ್ ಆಫ್ ಗ್ಯಾಸನ್ನ ಆರ್ ಮಾಸ್ ಆಫ್ ಏರ್ನ ನಾವು ವಾಲ್ಯೂಮಲ್ಲಿ ನಾವು ಇನ್ ಟರ್ಮ್ಸ್ ಆಫ್ ವಾಲ್ಯೂಮಲ್ಲಿ ನಾವು ಅಲ್ಲಿ ಮೆಷರ್ ಮಾಡಿ ಇದರ ಪ್ರಾಬ್ಲಮ್ನ ನಾವು ಸಾಲ್ವ್ ಮಾಡಬೇಕು. ಐ ಹೋಪ್ ಯು ಹ್ಯಾವ್ ನೋಟೆಡ್ ಡೌನ್ ದಿ ಗಿವನ್ ಡೇಟಾ. ವಿತ್ ದಟ್ ಅಸಂಪ್ಷನ್ ಲೆಟ್ ಮೀ ಕ್ಯಾಲ್ಕುಲೇಟ್ ದಿ ಇನಿಷಿಯಲ್ ಮಾಸ್. ಟು ಫೈಂಡ್ ಇನಿಷಿಯಲ್ ಮಾಸ್ ದಟ್ ಈಸ್ ಎಮ್ ಒನ್, ಡೈರೆಕ್ಟ್ಲಿ ಐ ವಿಲ್ ರೈಟ್ ವಿ ನೋ ದ್ಯಾಟ್ ಪಿ ವಿ ಈಸ್ ಈಕ್ವಲ್ ಟು ಎಮ್ ಆರ್ ಟಿ. ಇದು ಕ್ಯಾರೆಕ್ಟರಿಸ್ಟಿಕ್ ಗ್ಯಾಸ್ ಇಕ್ವೇಷನ್. ದೇರ್ ಫೋರ್ ಪಿ ಒನ್ ವಿ ಒನ್ ಈಸ್ ಈಕ್ವಲ್ ಟು ಎಮ್ ಒನ್ ಆರ್ ಟಿ ಒನ್. ಓಕೆ, ಸೊ ಇಲ್ಲಿ ಆರ್ ಅಂತ ಹೇಳಿದರೆ ಎಷ್ಟು? 287 ಜೋಲ್ ಪರ್ ಕೆ ಜಿ ಕೆಲ್ವಿನ್ ಫಾರ್ ಏರ್ ಆರ್ ಅಟ್ಮಾಸ್ಫಿರಿಕ್ ಏರ್. ಇದನ್ನು ಬೇಕಾದರೆ ಎಸ್ಯೂಮ್ ಅಂತ ಬರಿಬೋದು. ಸಿ ಪಿ ಸಿ ವಿ ಕೊಟ್ಟಿಲ್ಲ, ಬೇರೆ ಯಾವುದೇ ಡೇಟಾ ಕೊಟ್ಟಿಲ್ಲ, ಕ್ವಶನಲ್ಲಿ ಏರ್ ಅಂತ ಇದ್ದರೆ ಡೈರೆಕ್ಟಾಗಿ ಆರ್ ವ್ಯಾಲ್ಯೂ 287 ಜೋಲ್ ಪರ್ ಕೆ ಜಿ ಕೆಲ್ವಿನ್ ಅಂತ ಬರಿಬೋದು. ಇಲ್ಲಿ ಏನು ಫೈಂಡ್ ಔಟ್ ಮಾಡಬೇಕು ನಾವು? ಎಮ್ ಒನ್ ಫೈಂಡ್ ಔಟ್ ಮಾಡಬೇಕು, ಇನಿಷಿಯಲ್ ಮಾಸ್ನ ಫೈಂಡ್ ಔಟ್ ಮಾಡಬೇಕು. ದೇರ್ ಫೋರ್ ಎಮ್ ಒನ್ ಈಕ್ವಲ್ ಟು ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಪಿ ಒನ್ ವಿ ಒನ್ ಇದೆ ಡಿವೈಡೆಡ್ ಬೈ ರೈಟ್ ಹ್ಯಾಂಡ್ ಸೈಡ್ನ ಈ ಕಡೆ ಶಿಫ್ಟ್ ಮಾಡಬೇಕು, ಆರ್ ಟಿ ಒನ್ ಆಯಿತು. ಇಲ್ಲಿಂದ ಸಬ್ಸ್ಟಿಟ್ಯೂಷನ್, ಎಮ್ ಒನ್ ಈಕ್ವಲ್ ಟು ಪಿ ಒನ್ ಎಷ್ಟಿದೆ, ಇನಿಷಿಯಲ್ ಪ್ರೆಷರ್ ಎಷ್ಟಿದೆ, 1.5 × 10⁵ ನ್ಯೂಟನ್ ಪರ್ ಮೀಟರ್ ಸ್ಕ್ವೇರ್. ಇನಿಷಿಯಲ್ ವಾಲ್ಯೂಮ್ ಮತ್ತು ಫೈನಲ್ ವಾಲ್ಯೂಮ್ ಸೇಮ್ ಹೌದಲ್ವಾ? ಸೊ ಎಷ್ಟದು? 3 ಮೀಟರ್ ಕ್ಯೂಬ್ ಡಿವೈಡೆಡ್ ಬೈ ಆರ್ 287 ಮಲ್ಟಿಪ್ಲೈಡ್ ಬೈ ಇನಿಷಿಯಲ್ ಟೆಂಪರೇಚರ್, ಅದು 25 + 273 298. ಇದನ್ನು ಕ್ಯಾಲ್ಕುಲೇಟ್ ಮಾಡಿದರೆ ನಮಗೆ ಎಮ್ ಒನ್ ಅಲ್ಲಿ ಸಿಗುತ್ತೆ. ಸೊ ಲೆಟ್ ಮೀ ಕ್ಯಾಲ್ಕುಲೇಟ್ ಹಿಯರ್. 1.5 × 10⁵ ಈಕ್ವಲ್ ಟು ಅಂತ ಕೊಡಿ, ಮಲ್ಟಿಪ್ಲೈಡ್ ಬೈ 3 ಕೊಡಿ, ಈಕ್ವಲ್ ಟು ಅಂತ ಕೊಡಿ, ಡಿವೈಡೆಡ್ ಬೈ ಬ್ರಾಕೆಟ್ ಓಪನ್ ಮಾಡಲೇಬೇಕು 287 ಮಲ್ಟಿಪ್ಲೈಡ್ ಬೈ 298 ಬ್ರಾಕೆಟ್ ಕ್ಲೋಸ್ ಈಕ್ವಲ್ ಟು. ಆನ್ಸರ್ ಎಷ್ಟು ಬಂತು? 5.261 ಅಷ್ಟು ಬಂತು. ಇದು ಇನಿಷಿಯಲ್ ಮಾಸ್ ಇನ್ ಟರ್ಮ್ಸ್ ಆಫ್ ಕೆ ಜಿ. ದೇರ್ ಫೋರ್ ಎಮ್ ಒನ್ ಇಸ್ ಈಕ್ವಲ್ ಟು 5.261 ಕೆ ಜಿ. ಮಾಸ್ ಯಾವಾಗಲೂ ಕೆ ಜಿನಲ್ಲೇ ನಾವು ಡಿಫೈನ್ ಮಾಡೋದು.
ಸೊ ಇದು ಇನಿಷಿಯಲ್ ಮಾಸ್ ಇತ್ತು, ಆ ಕಂಟೈನರ್ ಒಳಗಡೆ ಇನಿಷಿಯಲ್ ಮಾಸ್ ಆಫ್ ಏರ್ ಇಷ್ಟು ಇತ್ತು. ಇವಾಗ ಏನಾಯಿತು, ಆಫ್ಟರ್ ಪಂಪಿಂಗ್ ನಾವು ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ನಾನು ಇಲ್ಲಿ ಪಾರ್ಟಿಷನ್ ಮಾಡ್ತಾ ಇದ್ದೇನೆ, ಟು ಫೈಂಡ್ ಎಮ್ ಟು, ಎಷ್ಟು ಅಮೌಂಟ್ ಆಫ್ ಅಲ್ಲಿ ಏರ್ ಮಾಸ್ ಏನಿದೆ ಅದು ಇನ್ಕ್ರೀಸ್ ಆಯಿತು ಅಂತ. ಸೇಮ್ ಇಕ್ವೇಷನ್ ಆದರೆ ಸೆಕೆಂಡ್ ಕಂಡೀಷನ್ಗೆ, ಪಿ ಟು ವಿ ಟು ಈಕ್ವಲ್ ಟು ಎಮ್ ಟು, ಮಾಸ್ ಇನ್ಕ್ರೀಸ್ ಆಯ್ತಲ್ವ, ಎಮ್ ಟು ಆರ್ ಟಿ ಟು, ಆರ್ ಅನ್ನೋದು ಕಾನ್ಸ್ಟೆಂಟ್ ಫಾರ್ ಏರ್. ದೇರ್ ಫೋರ್ ಎಮ್ ಟು ಈಕ್ವಲ್ ಟು ಲೆಫ್ಟ್ ಹ್ಯಾಂಡ್ ಸೈಡಲ್ಲಿ ಪಿ ಟು ವಿ ಟು ಡಿವೈಡೆಡ್ ಬೈ ಆರ್ ಟಿ ಟು ಸಬ್ಸ್ಟಿಟ್ಯೂಟ್ ಮಾಡಿದ್ರಾಯಿತು, ಎಮ್ ಟು ಈಕ್ವಲ್ ಟು ಪಿ ಟು, ಅದು ಇನ್ಕ್ರೀಸ್ ಆಯಿತು. ಎಷ್ಟು ಇನ್ಕ್ರೀಸ್ ಆಯಿತು ಅಲ್ಲಿ, 30 × 10⁵ ನ್ಯೂಟನ್ ಪರ್ ಮೀಟರ್ ಸ್ಕ್ವೇರ್ ಇಂಟು ವಾಲ್ಯೂಮ್, ವಾಲ್ಯೂಮ್ ರಿಮೇನ್ ಸೇಮ್, ಕಂಟೈನರ್ ವಾಲ್ಯೂಮ್ ಅದು 3 m³ ಡಿವೈಡೆಡ್ ಬೈ ಆರ್ ವ್ಯಾಲ್ಯೂ 287 ಮಲ್ಟಿಪ್ಲೈಡ್ ಬೈ ದಿ ಫೈನಲ್ ಟೆಂಪರೇಚರ್ ದಟ್ ಈಸ್ 333 K. ದೇರ್ ಫೋರ್ ವಾಟ್ ಈಸ್ ದಿ ವ್ಯಾಲ್ಯೂ ಆಫ್ ಎಮ್ ಟು, ರೀಸೆಟ್ ಮಾಡ್ತಾ ಇದ್ದೀನಿ ಇಲ್ಲಿ. ಓಕೆ, ಸೊ 30 × 10⁵ ಈಕ್ವಲ್ ಟು ಮಲ್ಟಿಪ್ಲೈಡ್ ಬೈ ವಾಲ್ಯೂಮ್ 3 ಈಕ್ವಲ್ ಟು ಕೊಡಬೇಕು, ಡಿವೈಡೆಡ್ ಬೈ ಬ್ರ್ಯಾಕೆಟ್ ಓಪನ್ 287 ಮಲ್ಟಿಪ್ಲೈಡ್ ಬೈ 333 ಬ್ರ್ಯಾಕೆಟ್ ಕ್ಲೋಸ್ ಈಕ್ವಲ್ ಟು. ಇದು ಸೆಕೆಂಡ್, ಇಷ್ಟು ಅಮೌಂಟ್ ಆಫ್ ಮಾಸಲ್ಲಿ ಇನ್ಕ್ರೀಸ್ ಆಯಿತು ಅದು ಎಮ್ ಟು, 94.170 ಅಷ್ಟು ಬರ್ತಾ ಇದೆ. ಸೊ ಲೆಟ್ ಮೀ ರೈಟ್ ಡೌನ್ ದಿಸ್, ಎಮ್ ಟು ಈಕ್ವಲ್ ಟು 94.170 ಇದೆ, ಸೊ ಅದನ್ನು ಬರಿಬೇಕಾಗಿಲ್ಲ, ಝೀರೋನ 17 kg. ಇಷ್ಟು ಅಮೌಂಟ್ ಆಫ್ ಮಾಸಲ್ಲಿ ಇನ್ಕ್ರೀಸ್ ಆಯಿತು. ಈ ಕಂಟೈನರ್ ಏನಿತ್ತು ಅದರಲ್ಲಿ, ಆ ಕಂಟೈನರ್ ಒಳಗಡೆ ಇವಾಗ ಇಷ್ಟು ಅಮೌಂಟ್ ಆಫ್ ಮಾಸ್ ಇದೆ, ಎಮ್ ಟು ಅಮೌಂಟ್ ಆಫ್ ಮಾಸ್ ಇದೆ ಆಫ್ಟರ್ ಪಂಪಿಂಗ್. ಹಾಗಿದ್ದರೆ ಈ ಎಮ್ ಒನ್ನಿಂದ ಎಮ್ ಟು ಇನ್ಕ್ರೀಸ್ ಆಗಲಿಕ್ಕೆ ಎಷ್ಟು ಅಮೌಂಟ್ ಆಫ್ ಮಾಸ್ನ ನಾವು ಇನ್ಪುಟ್ ಕೊಟ್ವಿ, ದಟ್ ಈಸ್ ಸಿಂಪಲ್. ನಾವು ಟು ಫೈಂಡ್ ದಿ ಮಾಸ್ ಆಫ್ ಏರ್ ಪಂಪ್ಡ್ ಇನ್, ದಟ್ ಈಸ್ ಎಮ್, ಎಷ್ಟು ಕೆ ಜಿ ಅಂತ ಸಿಂಪಲ್ ಇದೆ. ಎಮ್ ಇಸ್ ಈಕ್ವಲ್ ಟು ಎಮ್ ಟು ಮೈನಸ್ ಎಮ್ ಒನ್. ಓಕೆ, ದೇರ್ ಫೋರ್ ಎಮ್ ಇಸ್ ಈಕ್ವಲ್ ಟು 94.17 kg ಮೈನಸ್ 5.261. 94.17 ಮೈನಸ್ 5.261 ಎಷ್ಟು ಬಂತು, 88.909 ಅಷ್ಟು ಬರ್ತಾ ಇದೆ. ಓಕೆ, ಸೊ ಲೆಟ್ ಮೀ ರೈಟ್ ಡೌನ್ ದ್ಯಾಟ್, ಎಮ್ ಇಸ್ ಈಕ್ವಲ್ ಟು 88.909 kg. ನೀವು ಅದನ್ನು ರೌಂಡ್ ಮಾಡಿನೂ ಬರಿಬೋದು, 88.91 kg ಅಂತಲೂ ಬರಿಬೋದು. ಓಕೆ, ದಟ್ ಈಸ್ ದಿ ಅಮೌಂಟ್ ಆಫ್ ಮಾಸ್ ದಟ್ ಈಸ್ ಪಂಪ್ಡ್ ಇನ್. ನೆಕ್ಸ್ಟ್, ಈಗ ಇವಾಗ ನಾವು ಏನು ಅಲ್ಲಿ ಬರಿಬೇಕು, ವಾಲ್ಯೂಮ್ ಆಫ್ ಏರ್ ಪಂಪ್ಡ್ ಇನ್ ಟು ದಿ ವೆಸಲ್ ಇನ್ ಟರ್ಮ್ಸ್ ಆಫ್ ದಟ್ ಸೇಮ್ ಮಾಸ್, ಈ ಮಾಸ್ನ ಇನ್ ಟರ್ಮ್ಸ್ ಆಫ್ ವಾಲ್ಯೂಮ್ ನಾವು ಈಗ ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ವಾಟ್ ವಿ ಹ್ಯಾವ್, ಮಾಸ್ ಆಫ್ ಏರ್ ಪಂಪ್ಡ್ ಇನ್ ಟು ದಿ ಸಿಸ್ಟಮ್ ಆರ್ ಪಂಪ್ಡ್ ಇನ್ ಟು ದಿ ವೆಸಲ್ ಈಸ್ ನಥಿಂಗ್ ಬಟ್ 88.909 kg. ದೇರ್ ಫೋರ್ ವಾಲ್ಯೂಮ್ ಆಫ್ ಏರ್ ಪಂಪ್ಡ್ ಇನ್, ಪಂಪ್ಡ್ ಇನ್ ಆರ್ ಪಂಪ್ಡ್ ಇನ್ ಟು ವೆಸಲ್ ಎಟ್ ಎ ಪ್ರೆಷರ್ ಆಫ್ 1.02 bar, ಅಂದರೆ ಎಷ್ಟದು, 1.02 × 10⁵ ನ್ಯೂಟನ್ ಪರ್ ಮೀಟರ್ ಸ್ಕ್ವೇರ್, ದಿಸ್ ಇಸ್ ನಥಿಂಗ್ ಬಟ್ ಪಿ ಆಯಿತು ಅಲ್ಲಿ. ಓಕೆ, ಪ್ರೆಷರ್ ಆ್ಯಂಡ್ ಟೆಂಪ್ರೇಚರ್ ಆಫ್ 20 °C, ಅಂದರೆ ಎಷ್ಟಿದೆ 20 °C ಅಂತ ಹೇಳಿದರೆ 293 K. ಈ ಕಂಡೀಷನ್ಗೆ ವಾಲ್ಯೂಮ್ ಎಷ್ಟು ಅಂತ, ವಾಲ್ಯೂಮ್ ಇಸ್ ಈಕ್ವಲ್ ಟು ಕ್ವೆಶನ್ ಮಾರ್ಕ್. ಎಗೇನ್ ವಿಲ್ ಬಿ ಯೂಸಿಂಗ್ ದ್ಯಾಟ್ ಸೇಮ್ ಇಕ್ವೇಷನ್, ಪಿ ವಿ ಈಸ್ ಈಕ್ವಲ್ ಟು ಎಮ್ ಆರ್ ಟಿ, ವಿ ಹ್ಯಾವ್ ಟು ಫೈಂಡ್ ವಾಟ್ ಈಸ್ ವಾಲ್ಯೂಮ್, ಎಮ್ ಆರ್ ಟಿ ಡಿವೈಡೆಡ್ ಬೈ ಪಿ, ಸಿಂಪಲಾಗಿ ಸಬ್ಸ್ಟಿಟ್ಯೂಟ್ ಮಾಡಬೇಕು. ವಿ ಈಸ್ ಈಕ್ವಲ್ ಟು ಎಮ್, ದಟ್ ಈಸ್ 88.909 ಮಲ್ಟಿಪ್ಲೈಡ್ ಬೈ 287 ಮಲ್ಟಿಪ್ಲೈಡ್ ಬೈ ದಿಸ್ ಟೆಂಪ್ರೇಚರ್ 20 °C ಪ್ಲಸ್ 273 K ಹೋಲ್ ಡಿವೈಡೆಡ್ ಬೈ ಪ್ರೆಷರ್ ದಟ್ ಈಸ್ 1.02 × 10⁵. ಸೊ ಲೆಟ್ ಮೀ ಕ್ಯಾಲ್ಕುಲೇಟ್ ದಿಸ್.
सो इदन्न क्यालकुलेट माड्ता इदीनि फस्ट नानु डिनोमिनेटर वैल्यून टाइप माड्तेने 1.02 इंटू 10^5 ईक्वल टू इष्टु वैल्यू इदे डिनोमिनेटर अल्ली ब्राकेट ओपन 88.909 मल्टिप्लाइड बाय 287 मल्टिप्लाइड बाय 293 ब्राकेट क्लोज डिवाइडेड बाय आंसर इक्वल टू दिस इज द वॉल्यूम 73.298 सो लेट मी राइट डाउन हियर 73.298 दिस इज द वॉल्यूम मेजर्ड इन टर्म्स ऑफ मास दैट इज 88.909 ನಾವು ಏನಲ್ಲಿ ಮಾಸ್ ಆಫ್ ಏರ್ ಸಿಸ್ಟಮ್ ಒಳಗಡೆ ಪಂಪ್ ಮಾಡ್ತಾ ಇದ್ದೇವೆ ಅದನ್ನು ಇನ್ ಟರ್ಮ್ಸ್ ಆಫ್ ವಾಲ್ಯೂಮ್ ಈ ಕಂಡೀಷನಲ್ಲಿ ಯಾವ ಕಂಡೀಷನ್ 1.02 bar ಮತ್ತು 20°C ನಾನು ಕಂಡೀಷನಲ್ಲಿ ಕ್ಯಾಲ್ಕುಲೇಟ್ ಮಾಡೋದಾದರೆ ಇಷ್ಟು ವಾಲ್ಯೂಮ್ ಆಫ್ ಏರ್ ಇದೆ ಅದುವೇ 73.298 ದಿಸ್ ಈಸ್ ದಿ ಸೊಲ್ಯೂಷನ್ ಫಾರ್ ದಿ ಗಿವನ್ ಪ್ರಾಬ್ಲಮ್ ಯೂನಿಟ್ ಒನ್ ಕಂಪ್ಲೀಟ್ ನೋಟ್ಸ್ ಏನಿದೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ನ ಹಾಕಿರ್ತೀನಿ ಮತ್ತೆ ಕಮೆಂಟ್ ಸೆಕ್ಷನ್ನಲ್ಲೂ ಹಾಕಿರ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಓಪನ್ ಯೂಟ್ಯೂಬ್ ಅಪ್ಲಿಕೇಶನ್ ಇನ್ ಯೋರ್ ಸ್ಮಾರ್ಟ್ ಡಿವೈಸ್ ಇನ್ ಸರ್ಚ್ ಆಪ್ಷನ್ ಟೈಪ್ ಇಸ್ ಡಿಮೆಕ್ ದಿಸ್ ಇಸ್ ದ ಡಿಮೆಕ್ ಚಾನಲ್ ಲೋಗೋ ಜಸ್ಟ್ ಕ್ಲಿಕ್ ಆನ್ ದ ಚಾನಲ್ ಲೋಗೋ ಅಂಡ್ ದೆನ್ ಕ್ಲಿಕ್ ಆನ್ ವಿಡಿಯೋಸ್ ಯು ವಿಲ್ ಫೈಂಡ್ ದ ಲಿಸ್ಟ್ ಆಫ್ ಡಿಮೆಕ್ ವಿಡಿಯೋಸ್ ಹಿಯರ್ ಕ್ಲಿಕ್ ಆನ್ ಪ್ಲೇಲಿಸ್ಟ್ ಹಿಯರ್ ದ ವಿಡಿಯೋಸ್ ಆರ್ ಸಾರ್ಟೆಡ್ ಅಕಾರ್ಡಿಂಗ್ ಟು ದ ಟಾಪಿಕ್ ಓಪನ್ ಅ ವಿಡಿಯೋ ಇಫ್ ಯು ಆರ್ ನ್ಯೂ ಟು ದಿಸ್ ಚಾನಲ್ ದೆನ್ ಹಿಟ್ ಆನ್ ಸಬ್ಸ್ಕ್ರೈಬ್ ಬಟನ್ ಆಲ್ಸೋ ಹಿಟ್ ದ ಬೆಲ್ ಐಕಾನ್ ಫಾರ್ ಇನ್ಸ್ಟಂಟ್ ನೋಟಿಫಿಕೇಶನ್ಸ್ ಆಫ್ ಅಪ್ಕಮಿಂಗ್ ವಿಡಿಯೋಸ್ Open your web browser, go to google.com, here in the search option, just type DMEC and hit on search, this will show the result as Deekshit Kumar you are, the creator of the web page, the full web page address is dmeckvgp.wordpress.com. Just click on this to open DMEC web page, close and accept the cookie policy. If you are using a mobile phone to browse, just click on three horizontal line that is the menu button, which will explore all the home pages. You can open any page by simply clicking on the particular page. You can find here all the DMEC videos, also can download the documents related to Diploma Mechanical Engineering.